श्रीकृष्णाय नमः श्रीगुरुभ्यो नमः परिपूर्ण फलक्कागि शास्त्रोक्त मार्गदर्शिनी एंब शीर्षिकेयल्लि 30 पुस्तकगळु होरटिवे जगद्गुरु श्रीमध्वाचार्य सिद्धांत प्रतिष्ठान एंब संस्थेयु ಕನ್ನಡ ಭಾಷೆಯಲ್ಲಿ ಮಾತ್ರವಲ್ಲದೆ ತೆಲುಗು ಭಾಷೆ ತಮಿಳು ಭಾಷೆ ಹಾಗೂ ಇಂಗ್ಲಿಷ್ ಭಾಷೆಗಳಲ್ಲೂ ಕೂಡ ಈ ಪುಸ್ತಕಗಳನ್ನು ಪ್ರಕಟಣೆ ಮಾಡಿದೆ ಹಾಗಾಗಿ ಎಲ್ಲ ಸಾಧಕರು ಆಯಾ ಲ್ಯಾಂಗ್ವೇಜ್ಗಳಲ್ಲಿಯೇ ಈ 30 ಪುಸ್ತಕಗಳನ್ನು ಈಗ ಪಡೆದುಕೊಳ್ಳಬಹುದು ಶಾರ್ವರಿನಾಮ ಸಂವತ್ಸರದ ಆಶ್ವಿನ ಮಾಸದ ಶುಕ್ಲಪಕ್ಷದ ವಿಜಯದಶಮಿಯ ದಿವಸ ಇಂಗ್ಲಿಷ್ ಭಾಷೆ ತಮಿಳು ಭಾಷೆ ಹಾಗೂ ತೆಲುಗು ಭಾಷೆಗಳಲ್ಲಿಯೂ ಕೂಡ ಈ ಕಾರ್ಯವು ರಭಸದಿಂದ ಪ್ರಾರಂಭವಾಗಿದೆ ಎಲ್ಲ ಸಾಧಕರು ಕೂಡ ಈಗಲೇ ಈ ಪುಸ್ತಕಗಳನ್ನು ತಮ್ಮ ತಮ್ಮ ಮನೆಗೆ ತರಿಸಿಕೊಳ್ಳುವುದಕ್ಕಾಗಿ ಈ ದೂರವಾಣಿ ಸಂಖ್ಯೆಯಲ್ಲಿ ಸಂಪರ್ಕವನ್ನು ಮಾಡಬೇಕು ಈ 30 ಪುಸ್ತಕಗಳಲ್ಲಿ ನಿತ್ಯವೂ ಕೂಡ ನಾವು ಆಚರಿಸಬೇಕಾದ ಆಚಾರ ವಿಚಾರಗಳ ಬಗ್ಗೆ ಧರ್ಮಶಾಸ್ತ್ರಗಳ ಬಗ್ಗೆ ಧರ್ಮ ವಿಚಾರದ ಬಗ್ಗೆ ಹಾಗೂ ದೇವರ ಪೂಜೆಯ ಬಗ್ಗೆ ವರ್ಷದಲ್ಲಿ ಬರುವ ಎಲ್ಲ ಹಬ್ಬ ಹರಿದಿನಗಳ ಬಗ್ಗೆ ಹಾಗೂ 12 ಮಾಸಗಳಲ್ಲಿ ಪ್ರಾಪ್ತವಾಗುವ ಪ್ರತಿಯೊಂದು ದಿವಸಗಳ ಬಗ್ಗೆಯೂ ಕೂಡ ಸಂಕ್ಷೇಪವಾಗಿ ಚಿಕ್ಕದಾಗಿ ಚೊಕ್ಕದಾಗಿ ವಿಚಾರಗಳು ಪ್ರಾಪ್ತವಾಗಿರುತ್ತೆ ಆದ್ದರಿಂದ ಸಾಧಕರು ಅತ್ಯಂತ ಸುಲಭವಾಗಿ ಎಲ್ಲ ಧರ್ಮ ಸೂಕ್ಷ್ಮಗಳನ್ನು ಕೂಡ ತಿಳಿದು ಭಗವಂತನ ಕೃಪೆಗೆ ಪಾತ್ರರಾಗಲು ಇದೊಂದು ಸುಗಮವಾದ ಮಾರ್ಗವಾಗಿದೆ ಸಾಧಕರೇ ಈ 30 ಪುಸ್ತಕಗಳಲ್ಲಿ ಅತ್ಯಪೂರ್ವವಾದ ವಿಚಾರಗಳು ಪ್ರಮೇಯ ವಿಷಯಗಳು ಹೇರಳವಾಗಿ ತುಂಬಿವೆ ಅದವುಗಳಲ್ಲಿ ಈಗ ಒಂದು ವಿಚಾರವನ್ನು ಕನ್ನಡಿಯ ಬಗ್ಗೆ ಈಗ ತಿಳಿದುಕೊಳ್ಳೋಣ ಬನ್ನಿ ಕನ್ನಡಿ ಅಂತಂದರೆ ಬಹಳ ಮುಖ್ಯ ಜೀವನದಲ್ಲಿ ನಾವು ಕನ್ನಡಿಯಿಂದ ಬಹಳ ಲಾಭವನ್ನು ನಾವು ಪಡೆದುಕೊಳ್ತೀವಿ ಯಾರ ಮನೆಯಲ್ಲೂ ಕೂಡ ಕನ್ನಡಿ ಇಲ್ಲ ಅನ್ನೋ ವಿಚಾರಣೆ ಇಲ್ಲ ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ಕನ್ನಡಿ ಇರಲೇಬೇಕು ಮತ್ತು ನಿತ್ಯವೂ ಪ್ರಾತಃ ಕಾಲದಲ್ಲಿ ಎದ್ದ ಕೂಡಲೇ ನಾವು ಕನ್ನಡಿಯನ್ನು ನೋಡಬೇಕು ಎಂಬುದಾಗಿ ಶಾಸ್ತ್ರವೇ ಹೇಳುತ್ತೆ ಕಪಿಲಾಂ ದರ್ಪಣಾಂ ಭಾನುಂ ಭಾಗ್ಯವಂತಂಚ ಭೂಪತಿಂ ಆಚಾರ್ಯಂ ಅನ್ನದಾತಾರಂ ಪ್ರಾತಃ ಪಶ್ಯೇತ್ ಪತಿವ್ರತಾಂ ಎಂಬುದಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಕಪಿಲ ಗೋವನ್ನು ನೋಡುವುದು ಎಷ್ಟು ಮುಖ್ಯವೋ ಹಾಗೆ ಕನ್ನಡಿಯನ್ನು ದರ್ಶನ ಮಾಡುವುದು ಕೂಡ ಅಷ್ಟೇ ಪ್ರಧಾನವಾಗಿದೆ ಮತ್ತು ಯುಗಾದಿಯ ದಿವಸ ಕನ್ನಡಿಯನ್ನು ನೋಡೇ ನಾವು ಕಣ್ಣನ್ನು ಬಿಡಬೇಕಂತೆ ಪಡಸಾಲೆಯಲ್ಲಿ ಹಿಂದಿನ ದಿವಸವೇ ಕನ್ನಡಿಯನ್ನು ಜೋಡಿಸಿ ಇಟ್ಟಿರಬೇಕು ಎದ್ದ ತಕ್ಷಣ ನಾವು ಮೊಟ್ಟ ಮೊದಲು ನೋಡಬೇಕಾದದ್ದೇ ಕನ್ನಡಿಯನ್ನು ಅಂದರೆ ಹೊಸ ವರ್ಷ ಪ್ರಾರಂಭವಾಗುವುದೇ ಕನ್ನಡಿಯ ದರ್ಶನದಿಂದ ಮತ್ತು ಬ್ರಹ್ಮಚಾರಿಯಾದವನು ಗೃಹಸ್ಥಾಶ್ರಮಕ್ಕೆ ಕಾಲು ಇಡಬೇಕಾದರೂ ಕೂಡ ಅವನು ಕನ್ನಡಿಯನ್ನು ನೋಡೇ ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡ್ತಾನೆ ಹಾಗಾಗಿ ಆ ಗೃಹಸ್ಥನಿಗೆ ಅಂದರೆ ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡುವ ಆ ನವ ವರನಿಗೆ ಕಲಶಗಿತ್ತಿಯು ಕನ್ನಡಿಯನ್ನು ತೋರಿಸ್ತಾಳೆ ಹಾಗಾಗಿ ಕನ್ನಡಿಗೆ ಎಲ್ಲಿಲ್ಲದ ಮಹತ್ವವಿದೆ ಯಾರಾದರೂ ಮನೆಯಲ್ಲಿ ಕನ್ನಡಿ ಒಡೆದೋಯ್ತು ಅಂತಂದರೆ ಅನಿಷ್ಟ ಆಗುತ್ತೆ ಎಂಬುದಾಗಿಯೂ ಕೂಡ ನಮ್ಮಲ್ಲಿ ಭಾವನೆಯು ತುಂಬಿದೆ ಮತ್ತೊಂದು ಬಹಳ ಪ್ರಧಾನವಾದ ವಿಚಾರ ಅಂತಂದರೆ ಜ್ಯೋತಿಷಿಗಳು ಅಷ್ಟಮಂಗಳ ಪ್ರಶ್ನೆಯನ್ನು ಇಡ್ತಾರೆ ಯಾರಾದರೂ ಮನೆಯಲ್ಲಿ ಬಹಳ ದೊಡ್ಡ ಸಮಸ್ಯೆ ಬಂದಿತ್ತು ಅಂತಂದರೆ ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕ್ತಾರೆ ಅಷ್ಟಮಂಗಲಗಳು ಯಾವುದು ಅಂತ ನಾವಿಲ್ಲಿ ತಿಳ್ಕೊಳ್ಬೇಕು ಕಾಂಚನಂ ದರ್ಪಣಂ ಪುಷ್ಪಂ ಅಕ್ಷತಾಹ ಫಲಸಂಚಯಂ ತಾಂಬೂಲಂ ವ್ಯಸನಂ ಗ್ರಂಥಃ ಹ್ಯಷ್ಟಮಂಗಲ ಮಿಷ್ಯತೆ ಅಂತ ಇವುಗಳೇ ಅಷ್ಟಮಂಗಲಗಳು ಅವುಗಳಲ್ಲಿ ಎರಡನೆಯದ್ದೇ ದರ್ಪಣ ಅಂದರೆ ಕನ್ನಡಿ ಗ್ರಂಥ ಕೊನೆಯದ್ದು ಹೀಗೆ 8 ಮಂಗಳ ದ್ರವ್ಯಗಳಿಂದ ಜ್ಯೋತಿಷಿಗಳು ನಮ್ಮ ಜೀವನದ ಈ ಜನ್ಮದ ಅಷ್ಟೇ ಅಲ್ಲದೇ ಅನೇಕ ಜನ್ಮಗಳ ಚರಿತ್ರೆಯನ್ನೇ ಬಿಚ್ಚಿ ಇಡ್ತಾರೆ ಹಾಗಾಗಿ ಕನ್ನಡಿಯಿಂದ ನಮಗೆ ಕೇವಲ ಅದೊಂದು ನಾವು ಅಲಂಕಾರಕ್ಕೆ ಉಪಯೋಗಿಸುವ ಸಾಮಗ್ರಿ ಅಷ್ಟೇ ಅಲ್ಲದೇ ನಮ್ಮ ಜೀವನದ ಭವಿಷ್ಯವನ್ನೇ ನಿರೂಪಿಸುವಂಥ ಅದ್ಭುತವಾದ ಶಕ್ತಿ ಆ ಕನ್ನಡಿಯಲ್ಲಿದೆ ನೀವು ವಾಸ್ತುಶಾಸ್ತ್ರಜ್ಞರ ಹತ್ರ ಹೋಗಿ ಕೇಳಿ ಈಶಾನ್ಯ ದಿಕ್ಕಿನಲ್ಲಿ ಒಂದು ವೇಳೆ ಕನ್ನಡಿ ಇಟ್ಟುಬಿಟ್ಟು ನಿಲುಗನ್ನಡಿಯನ್ನು ಇಟ್ಟುಬಿಟ್ಟು ಅದು ಒಂದು ವೇಳೆ ಶೌಚಾಲಯದ್ದು ಅಥವಾ ಬೇರೆ ಇನ್ಯಾವುದಾದ್ರೂ ಮನೆಯಲ್ಲಿ ಬೇಡದ ಪದಾರ್ಥಗಳನ್ನು ಅದು ಪ್ರತಿಬಿಂಬಿಸಿದರೆ ಆಗ ಈಶಾನ್ಯ ದಿಕ್ಕಿನಲ್ಲಿ ಇರಬೇಕಾದ ಶಕ್ತಿಯೇ ಹಾಳಾಗಿಬಿಡುತ್ತೆ ಅಂದರೆ ಆ ಶಕ್ತಿ ಬೇರೆ ದಿಕ್ಕಿನಲ್ಲಿರುವ ಶಕ್ತಿ ಕನ್ನಡಿ ಹೀರ್ಕೊಳ್ಳುತ್ತೆ ಅದರಿಂದ ಕನ್ನಡಿ ಇರಬೇಕಾದ್ರೆ ಬಹಳ ಜಾಗ್ರತೆಯಾಗಿ ಮನೆಯಲ್ಲಿ ಕನ್ನಡಿಯನ್ನು ನಿಲುಗನ್ನಡಿಯನ್ನು ಇಡಿ ಎಂಬುದಾಗಿ ವಾಸ್ತುಶಾಸ್ತ್ರಜ್ಞರು ಹೇಳ್ತಾರಲ್ವ ಆದ್ದರಿಂದ ಮನೆಯಲ್ಲಿ ಕನ್ನಡಿ ಇರುವುದು ಎಷ್ಟು ಪರಮ ಪವಿತ್ರ ಹಾಗೂ ಅದು ಮಾಂಗಲ್ಯದಾಯಕ ಹಾಗೂ ಶಕುನದಾಯಕ ಅಷ್ಟೇ ಅಲ್ಲದೇ ಸ್ವಲ್ಪ ವ್ಯತ್ಯಾಸ ಆದರೆ ಅಮಾಂಗಲ್ಯದಾಯಕವೂ ಕೂಡ ಆದ್ದರಿಂದ ಸಾಧಕರೇ ಕನ್ನಡಿಯ ಮಹತ್ವ ನಮಗೆಲ್ಲರಿಗೂ ಕೂಡ ತಿಳಿದೇ ಇದೆ ಇದನ್ನು ನಾವು ಜೀವನದಲ್ಲಿ ಅನುಷ್ಠಾನಕ್ಕೆ ತಂದುಕೊಂಡೇ ಇದ್ದೀವಿ ಇಂಥ ಶ್ರೇಷ್ಠವಾದ ಕನ್ನಡಿಯನ್ನು ನಾವು ದೇವರ ಪೂಜೆಯಲ್ಲಿ ಉಪಯೋಗಿಸ್ಕೊಳ್ಬೇಕಲ್ವಾ
ದೇವರ ಪೂಜೆಯಲ್ಲಿ ಭಗವಂತನಿಗೆ ನಾವು ಷೋಡಶ ಉಪಚಾರಗಳನ್ನು ನಾವು ಸಮರ್ಪಣೆ ಮಾಡ್ತೀವಿ ಕೊನೆಯಲ್ಲಿ ಕೆಲವೊಂದು ಅನುಪಚಾರಗಳನ್ನು ಅಂದರೆ ಷೋಡಶ ಉಪಚಾರಗಳಿಗೆ ಉಪಯುಕ್ತವಾದ ಅದಕ್ಕೆ ಅನುಕೂಲವಾದ ಕೆಲವೊಂದು ಅನುಪಚಾರಗಳನ್ನು ನಾವು ಸಮರ್ಪಣೆ ಮಾಡ್ತೀವಿ ಅವುಗಳಲ್ಲಿ ಒಂದು ದರ್ಪಣ ಎಂಬುವಂತಹ ಉಪಚಾರ ದರ್ಪಣ ಛತ್ರ ಚಾಮರ ವ್ಯಜನ ದರ್ಪಣ ಇವು ನಾಲ್ಕನ್ನು ಸಮರ್ಪಣೆ ಮಾಡಲೇಬೇಕು ಛತ್ರವನ್ನು ಸಮರ್ಪಣೆ ಮಾಡಬೇಕು ಚಾಮರವನ್ನು ಬೀಸಬೇಕು ವ್ಯಜನ ಅಂದರೆ ಬೀಸಣಿಕೆಯನ್ನು ಬೀಸಬೇಕು ಹಾಗೂ ದರ್ಪಣವನ್ನು ಭಗವಂತನಿಗೆ ತೋರಿಸಬೇಕು ದೇವರ ಪೂಜೆಯಲ್ಲಿ ನಾವು ಖಂಡಿತವಾಗಿಯೂ ಕೂಡ ದರ್ಪಣ ಸೇವೆಯನ್ನು ಭಗವಂತನಿಗೆ ಸಮರ್ಪಣೆ ಮಾಡಲೇಬೇಕು ಪೀಠ ಪೂಜೆಯ ಸಂದರ್ಭದಲ್ಲಿ ನಾವು ನೋಡ್ತೀವಿ ನೀವು ದೇವರ ಪೂಜೆ ಪುಸ್ತಕವನ್ನು ತೆಗೆದ್ರೆ ಪೀಠ ಪೂಜೆಯ ಭಾಗವನ್ನು ತೆಗೆದ್ರೆ ಅಲ್ಲಿ ಸ್ಪಷ್ಟವಾಗಿ ನಮಗೆ ಕನ್ನಡಿಯ ಮಹತ್ವ ಅರ್ಥ ಆಗುತ್ತೆ ಎಂಟು ದಳ ಕಮಲ ಇದೆ ಕಮಲದ ಮಧ್ಯದಲ್ಲಿ ಭಗವಂತ ಕುಳಿತಿದ್ದಾನೆ ಆ ಎಂಟು ದಳಗಳಿದೆಯಲ್ಲ ಒಂದೊಂದು ದಳದಲ್ಲಿಯೂ ಕೂಡ ಒಂದೊಂದು ಹೆಣ್ಣಿನ ರೂಪಗಳು ಭಗವಂತನಿಗೆ ಒಂದೊಂದು ಉಪಚಾರಗಳನ್ನು ಸಮರ್ಪಣೆ ಮಾಡುತ್ತಂತೆ ಆ ವಿಮಲಾ ಎಂಬುವಳು ಛತ್ರವನ್ನು ಧಾರಣೆ ಮಾಡಿದ್ದಾಳೆ ಉತ್ಕರ್ಷಿಣಿ ಎಂಬುವಳು ಚಾಮರವನ್ನು ಬೀಸ್ತಾ ಇರ್ತಾಳೆ ಒಂದು ದಳದಲ್ಲಿ ನಿಂತು ಹಾಗೆಯೇ ಇನ್ನೊಬ್ಬಳು ಇನ್ನೊಂದು ದಳದಲ್ಲಿ ನಿಂತು ವ್ಯಜನವನ್ನು ಬೀಸಣಿಕೆಯನ್ನು ಬೀಸ್ತಾ ಇರ್ತಾಳೆ ಹಾಗೆಯೇ ದರ್ಪಣವನ್ನು ಕ್ರಿಯಾ ಎಂಬುವಳು ತೋರಿಸ್ತಾ ಇರ್ತಾಳೆ ಭಗವಂತನಿಗೆ ಯೋಗ ಎಂಬುವಳು ಹಾಡನ್ನು ಆಡ್ತಾಳೆ ಪೃಥ್ವಿ ಎಂಬುವಳು ನರ್ತನ ಮಾಡ್ತಾಳೆ ಮತ್ತು ಸತ್ಯ ಎಂಬುವಳು ವಾದ್ಯಘೋಷಣೆ ಮಾಡ್ತಿರ್ತಾಳೆ ಈಶಾನ ಎಂಬುವಳು ಸ್ತೋತ್ರವನ್ನು ಮಾಡ್ತಿರ್ತಾಳೆ ಎಂಬುದಾಗಿ ನಾವು ಪೀಠ ಪೂಜೆಯಲ್ಲಿ ಅಷ್ಟದಳ ಕಮಲದಲ್ಲಿ ಚಿಂತನೆಯನ್ನು ನಾವು ಮಾಡ್ತೀವಿ ಆ ಭಗವಂತನಿಗೆ ಎಂಟು ಉಪಚಾರಗಳನ್ನು ನಾವು ನಿತ್ಯವೂ ಸಮರ್ಪಣೆ ಮಾಡಬೇಕು ಛತ್ರ ಚಾಮರ ವ್ಯಜನ ಮತ್ತು ದರ್ಪಣ ಇಷ್ಟೇ ಸಮರ್ಪಣೆ ಮಾಡೋದು ಅಷ್ಟೇ ಅಲ್ಲದೇ ಹಾಡು ಹೇಳಬೇಕು ನರ್ತನ ಮಾಡಬೇಕು ವಾದ್ಯ ಬಾರಿಸಬೇಕು ಹಾಗೂ ಸ್ತೋತ್ರವನ್ನು ಮಾಡಬೇಕು ಆಗ ಭಗವಂತನಿಗೆ ನಾವು ಸಲ್ಲಿಸುವ ಉಪಚಾರಗಳೆಲ್ಲವೂ ಕೂಡ ಸಂಪೂರ್ಣವಾಗುತ್ತೆ ಇದನ್ನು ಮಾಡಲೇಬೇಕು ಇದನ್ನು ಮಾಡಲಿಕ್ಕೆ ಯಾರಿಗೆ ಸಾಧ್ಯ ಲಕ್ಷ್ಮೀದೇವಿ ಮಾಡ್ತಾಳೆ ಅದನ್ನು ಮೀರದು ಅದು ಅವಳಿಗೂ ಸಾಧ್ಯ ಆಗೋದಿಲ್ಲ ಸಂಪೂರ್ಣವಾಗಿ ಭಗವಂತನಿಗೆ ತೃಪ್ತಿಪಡಿಸಲಿಕ್ಕೆ ಅದಕ್ಕೆ ಭಗವಂತನೇ ಎಂಟು ಸ್ತ್ರೀ ರೂಪಗಳನ್ನು ಧಾರಣೆ ಮಾಡಿ ತನ್ನ ಪೂಜೆಯನ್ನು ತಾನೇ ಸ್ವೀಕಾರ ಮಾಡ್ತಾನೆ ಎಂಬ ಅನುಸಂಧಾನ ಈ ಪೀಠ ಪೂಜೆಯಲ್ಲಿ ಇದೆ ಆದ್ದರಿಂದ ಪೀಠ ಪೂಜೆಯ ಸಂದರ್ಭದಲ್ಲಿ ಈ ರೀತಿಯಾಗಿ ನಾವು ದರ್ಪಣದ ಸೇವೆಯನ್ನು ಸಮರ್ಪಣೆ ಮಾಡೋದು ಅಷ್ಟೇ ಅಲ್ಲದೇ ಷೋಡಶ ಉಪಚಾರಗಳನ್ನು ಸಮರ್ಪಣೆ ಮಾಡಿ ಮುಗಿಸಿದ ಮೇಲೆಯೂ ಕೂಡ ಈ ದರ್ಪಣದ ಸೇವೆಯನ್ನು ಭಗವಂತನಿಗೆ ನಾವು ಸಮರ್ಪಣೆ ಮಾಡ್ತೀವಿ ಕೇವಲ ದೇವರ ಪೂಜೆಯಲ್ಲಿ ಅಷ್ಟೇ ದರ್ಪಣ ಸಮರ್ಪಣೆ ಅಲ್ಲ ಛತ್ರ ಚಾಮರ ವೇದನ ದರ್ಪಣಗಳ ಸಮರ್ಪಣೆ ದೇವರ ಪೂಜೆಯಲ್ಲಿ ಮಾತ್ರವಲ್ಲ ಯಾರೇ ದೇವತೆಗಳ ಪೂಜೆಯನ್ನು ನಾವು ಹಬ್ಬ ಹರಿದಿನಗಳಲ್ಲಿ ಆಚರಣೆ ಮಾಡಬೇಕಾದ್ರೆ ಈ ನಾಲ್ಕನ್ನು ಸಮರ್ಪಣೆ ಮಾಡಲೇಬೇಕು ಆಗಷ್ಟೇ ಅವರು ಪರಿಪೂರ್ಣವಾಗಿ ತೃಪ್ತರಾಗ್ತಾರೆ ಮತ್ತು ನಾವು ನಮ್ಮ ಕರ್ತವ್ಯವನ್ನು ಪೂರ್ಣೆ ಮಾಡಿದಂತೆ ಆಗುತ್ತೆ ಸಂಪೂರ್ಣವಾಗಿ ಉಪಚಾರಗಳನ್ನು ಸಮರ್ಪಣೆ ಮಾಡಿದ ಫಲಕ್ಕೆ ನಾವು ಭಾಜನರಾಗ್ತೀವಿ ಆದ್ದರಿಂದ ಕನ್ನಡಿಯ ಸಮರ್ಪಣೆಯನ್ನು ಮಾಡುವ ಹವ್ಯಾಸವನ್ನು ರೂಢಿಯನ್ನು ನಾವು ಅವಶ್ಯವಾಗಿ ತಂದುಕೊಳ್ಬೇಕಾಗುತ್ತೆ ದೇವರ ಪೂಜೆಯಲ್ಲಿ ಹಾಗಿದ್ದರೆ ಕನ್ನಡಿ ಅಂದರೆ ಯಾವುದು ಈಗೆಲ್ಲ ಬರ್ತಾ ಇರುವಂಥದ್ದು ಗ್ಲಾಸು ಆ ಗ್ಲಾಸಿಗೆ ಹಿಂದೆ ಪಾದರಸ ಹಾಕಿರ್ತಾರೆ ಆ ಮರ್ಕ್ಯೂರಿ ಹಾಕಿಬಿಟ್ರೆ ಗ್ಲಾಸಿಗೆ ಅದು ರಿಫ್ಲೆಕ್ಟ್ ಆಗುತ್ತೆ ಅದನ್ನೇ ನಾವು ಕನ್ನಡಿ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ ಇದು ಶಾಸ್ತ್ರೀಯ ಕನ್ನಡಿ ಅಲ್ಲ ಶಾಸ್ತ್ರದಲ್ಲಿರುವಂತಹ ಕನ್ನಡಿ ಇದಲ್ಲ ನಿಜವಾದ ಕನ್ನಡಿ ಅಂದರೆ ಬೆಳ್ಳಿಯ ಕನ್ನಡಿ ಕಂಚಿನ ಕನ್ನಡಿ ಅದನ್ನು ತಿಕ್ಕಿ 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 ಅಕ್ಕಸಾಲಿಗರಲ್ಲಿ ಅದೊಂದು ಸಂಪ್ರದಾಯ ಇರುತ್ತೆ ಅವ್ರೊಂದು ಪರಂಪರೆ ಇದೆ ಕನ್ನಡಿ ಮಾಡುವ ಪರಂಪರೆಯೇ ಇದೆ ಅಂಥವರಿಂದ ಮಾತ್ರ ಅದನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಎಲ್ಲರಿಂದಲೂ ಕೂಡ ಸಾಧ್ಯ ಇಲ್ಲ ನೀವು ಪೀಠಾಧಿಪತಿಗಳು ಪೂಜೆಯನ್ನು ಮಾಡಬೇಕಾದ್ರೆ ಗಮನಿಸಬಹುದು ಅವರು ಬೆಳ್ಳಿಯ ಕನ್ನಡಿಯನ್ನು ದೇವರಿಗೆ ಮಾತ್ರ ತೋರಿಸಿ ಮುಚ್ಚಿಟ್ಬಿಡ್ತಾರೆ ತಮ್ಮ ಮುಖವನ್ನೆಲ್ಲ ಅಲ್ಲಿ ನೋಡ್ಕೊಳ್ಳಿಕ್ಕೆ ಹೋಗೋದಿಲ್ಲ ಆ ರೀತಿಯಾಗ ಒಂದು ಕನ್ನಡಿಯನ್ನು ಮಾಡಿಸಿ ದೇವರಿಗೆ ಸಮರ್ಪಣೆ ಮಾಡಬೇಕು ಕಂಚಿನ ಕನ್ನಡಿ ಎಲ್ಲಿ ಸಿಗುತ್ತೆ ಕಂಚಿನ ಕನ್ನಡಿಯನ್ನೇ ನಾವು ಉಪಯೋಗಿಸ್ಕೊಳ್ಬೇಕು ಎಲ್ಲಿ ಸಿಗುತ್ತೆ ಈಗಿನ ಕಾಲದಲ್ಲಿ ಎಲ್ಲ ಕಡೆ ಗ್ಲಾಸಿನ ಕನ್ನಡಿ ಬಂದು ಪ್ಲಾಸ್ಟಿಕ್ ಕನ್ನಡಿಗಳು ಬಂದುಬಿಟ್ಟು ನಿಜವಾದ ಕನ್ನಡಿಯೇ ಇಲ್ಲದಂತೆ ಆಗಿದೆ ಕನ್ನಡಿ ಹೇಗಿರುತ್ತೆ ಅನ್ನೋ ವಿಚಾರವೇ ನಮಗೆ ಇವತ್ತಿನ ದಿವಸ ಮರ್ತು ಹೋಗಿಬಿಟ್ಟಿದೆ ಆ ಮುತ್ತೈದೆಯರು ಮೊರದ ಬಾಗಿನ ಕೊಡ್ತಾರೆ ಎಲ್ಲ ಪ್ಲಾಸ್ಟಿಕ್ ತುಂಬಿಟ್ಟು ಪ್ಲಾಸ್ಟಿಕ್ ಮೊರದ ಭಾಗವನ್ನು ಕೊಡ್ತಿರ್ತಾರೆ ಕನ್ನಡಿ ಕೊಡ್ತಾರೆ ಗ್ಲಾಸಿನ ಕನ್ನಡಿ ಕೊಡ್ತಾರೆ ಗ್ಲಾಸಿನ ಬಳೆಗಳು ಕೊಡ್ತಾರೆ ಹಾಗೆ ಗ್ಲಾಸಿನ ಇದು ಪ್ಲಾಸ್ಟಿಕ್ ಅದಕ್ಕೆ ಹೊದಿಕೆ ಇರುವಂತಹ ಕನ್ನಡಿ ಎಲ್ಲ ಕೊಡ್ತಾರೆ ತಪ್ಪು ಇನ್ನು ಕೆಲವರು ಮರದ ಕಟ್ಟಿರುವ ಫ್ರೇಮ್ ಇರುವಂತಹ ಗ್ಲಾಸಿನ ಕನ್ನಡಿ ಕೊಡ್ತಾರೆ ಅದು ಕೂಡ ತಪ್ಪು ಅದು ಕೂಡ ಶಾಸ್ತ್ರೀಯವಾಗೋದಿಲ್ಲ ಅದರಿಂದ ಪರಿಪೂರ್ಣವಾದ ಫಲವನ್ನು ನಾವು ಪಡೆಯಲಿಕ್ಕೆ ಸಾಧ್ಯ ಇಲ್ಲ ಆದ್ದರಿಂದ ನಿಜವಾದ ಕನ್ನಡಿ ಅಂತಂದರೆ ಅದು ಕಂಚು ಕನ್ನಡಿ ಕಂಚು ಕನ್ನಡಿ ಬಾರದು ಅಂತಂದು ಆಸರ ಪದದಲ್ಲಿ ನಾವು ಕೇಳ್ತೀವಿ ತಾನೇ
ಹಾಗಿದ್ರೆ ಈ ಕಂಚಿನ ಕನ್ನಡಿ ಎಲ್ಲಿ ಸಿಗುತ್ತೆ? ನಾವು ಕೂಡ ಇಂತಹ ಶ್ರೇಷ್ಠವಾದ ಕನ್ನಡಿಯನ್ನು ಮನೆಯಲ್ಲಿ ಇಟ್ಕೊಳ್ಬೇಕು. ಆಗ ನಮ್ಮ ಮನೆ ಮಂಗಳಮಯ ಆಗುತ್ತೆ. ಅಷ್ಟ ಮಂಗಳಗಳು ನಮ್ಮ ಮನೆಯಲ್ಲಿ ನಿರಂತರವಾಗಿ ಇರಬೇಕು. ಹಾಗಾಗಿ ಸಾಧಕರೇ, ಕಂಚಿನ ಕನ್ನಡಿ ನಿಮಗೆ ಬೇಕು ಅಂತ ಅಂದರೆ ಇದಕ್ಕೋಸ್ಕರ ಜಗದ್ಗುರು ಮಧ್ವಾಚಾರ್ಯ ಸಿದ್ಧಾಂತ ಪ್ರತಿಷ್ಠಾನ ಎಂಬ ಸಂಸ್ಥೆಯು ಪ್ರಯತ್ನವನ್ನು ಪಟ್ಟು ಆ ಕನ್ನಡಿಯನ್ನು ಯಾರು ಮಾಡ್ತಾರೋ ಅವರನ್ನು ಗುರುತಿಸಿದಿ ಈ ದೂರವಾಣಿ ಸಂಖ್ಯೆಯನ್ನು ನಿಮಗಾಗಿ ನೀಡ್ತಾ ಇದೆ. ಈ ದೂರವಾಣಿ ಸಂಖ್ಯೆಯಲ್ಲಿ ನೀವು ಅವರನ್ನು ಸಂಪರ್ಕ ಮಾಡಿ ಕಂಚಿನ ಕನ್ನಡಿಯನ್ನು ಸುಲಭ ಬೆಲೆಯಲ್ಲಿ ತರಿಸಿಕೊಳ್ಳಿ. ತನ್ಮೂಲಕವಾಗಿ ಭಗವಂತನಿಗೆ ಉಪಚಾರಗಳನ್ನು, ಭಗವಂತನ ಪೂಜೆಯನ್ನು ಸಂಪೂರ್ಣವಾಗಿ ಮಾಡಲಿಕ್ಕೆ ನಿಮ್ಮಿಂದ ಸಾಧ್ಯವಾಗುತ್ತೆ ಎಂಬುದಾಗಿ ಹೇಳ್ತಾ ಈ ಕಂಚಿನ ಕನ್ನಡಿಗಾಗಿ ನೀವು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಹೀಗಿದೆ. ಮತ್ತು ತೆಲುಗು ಭಾಷೆ, ತಮಿಳು ಭಾಷೆ, ಇಂಗ್ಲೀಷ್ ಭಾಷೆ ಹಾಗೂ ಕನ್ನಡ ಭಾಷೆಯಲ್ಲಿ 30 ಪುಸ್ತಕಗಳನ್ನು ನೀವು ರಿಸರ್ವ್ ಮಾಡೋದಕ್ಕೋಸ್ಕರ ಮತ್ತು ಮನೆಗೆ ತರಿಸಿಕೊಳ್ಳುವುದಕ್ಕೋಸ್ಕರ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಹಾಗೂ ವಿಳಾಸ ಹೀಗಿದೆ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮ ಸುರುತು ಶ್ರೀಕೃಷ್ಣಾರ್ಪಣಮಸ್ತು.